subscribe now and press the bell icon. Never miss an update. ಮಣಿಪಾಲ್ ಕಿಚನ್ ಅಭಿಮಾನಿ ಸ್ವಾಗತ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರತಿಭಾ. ಇವತ್ತು ನಾನು ನಿಮಗೆ ಸಿಂಪಲ್ ಒಂದು ಹೀರೆಕಾಯ್ದು ಮಸಾಲೆ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಹೀರೆಕಾಯಿ ಆ್ಯಕ್ಚುಲಿ ವೆಜಿಟೇಬಲು ತುಂಬ ಒಳ್ಳೆಯದು. ಇದನ್ನು ರಿಚ್ ಗಾರ್ಡ್ ಅಂತ ಹೇಳ್ತಾರೆ. ಇದು ರಿಚ್ ಇನ್ ಎಸೆನ್ಷಿಯಲಿ ಡಯಟ್ರಿ ಕಾಂಪೌಂಡ್, ಮತ್ತು ಇದರಲ್ಲಿ ನೀರಿನಂಶ ಜಾತಿ ಇದೆ, ವಿಟಮಿನ್ ಎ ಮತ್ತು ಸಿ ಇದೆ, ಐರನ್ನು, ಮೆಗ್ನೀಷಿಯಂ ಮತ್ತು ವಿಟಮಿನ್ ಸಿಕ್ಸ್ ಇದೆ. ಇದು ಲೋ ಇನ್ ಕ್ಯಾಲರೀಸ್ ಮತ್ತು ಇದರಲ್ಲಿ ಹೆಲ್ದಿ ಫ್ಯಾಟು ಮತ್ತು ಹೆಲ್ದಿ ಕೊಲೆಸ್ಟ್ರಾಲ್ ಇರೋದು. ಇದು ನಮಗೆ ಇನ್ಫ್ಲಮೇಷನ್ ರಿಡ್ಯೂಸ್ ಮಾಡ್ಬೋದು ಲಿವರ್ನಲ್ಲಿ, ಕಿಡ್ನೀಸಲ್ಲಿ, ಮತ್ತು ಇಟ್ ಕೀಪ್ಸ್ ನಮ್ಮ ಬಾಡಿನ ಕೂಲಾಗಿಟ್ಬಿಟ್ಟು ಕಾನ್ಸ್ಟಿಪೇಷನ್ ಆಗದೇ ಇರೋ ಹಾಗೆ ನೋಡುತ್ತೆ, ಮತ್ತು ನಮ್ಮ ಲಿವರ್ನ ಪ್ರೊಟೆಕ್ಟ್ ಮಾಡುತ್ತೆ, ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ, ಮಕ್ಕಳಿಗೆ ಕೂಡ. ಇದು ಮೈಲ್ಡ್ ವೆಜಿಟೇಬಲ್ ಆಗಿದ್ದರಿಂದ ಮೊದಲು ನಾವು ಇದು ಸಾಲಿಡ್ ಫುಡ್ ಹಾಕಬೇಕಾದ್ರೆ ಸಣ್ಣ ಮಕ್ಕಳಿಗೆ ಇದನ್ನು ಕೂಡ ಹಾಕ್ಬೋದು. ನೋಡಿ, ಇವಾಗ ಪೀಸಸ್ ಮಾಡಿಬಿಟ್ಟು ರಿಜ್ಜಸ್ ಎಲ್ಲ ತೆಗೆದು ಒಂದು ಬೌಲಲ್ಲಿ ಹಾಕಿಟ್ಟಿದ್ದೀನಿ ನೀರಲ್ಲಿ. ಈಗ ಏನೇನು ಬೇಕಂತ ನೋಡೋಣ. ಸಾಸಿವೆ, ಜೀರಿಗೆ, ಉದ್ದಿನ ಬೇಳೆ ಮತ್ತು ಕೆಂಪು ಮೆಣಸಿನಕಾಯಿ. ಇದರದ್ದು ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಇದು ಇವಾಗಿನ ಜನ್ರೇಷನ್ಗೆ, ಟೇಸ್ಟ್ ಬಡ್ಸ್ಗೆ ಅಷ್ಟಿಷ್ಟ ಆಗೋದಿಲ್ಲ. ಕಡಲೆಕಾಯಿ ಬೀಜ, ಉಪ್ಪು, ನೀರುಳ್ಳಿ ಕಟ್ ಮಾಡಿರೋದು, ಟೊಮೆಟೊ ಮತ್ತು ಕರಿಬೇವಿನ ಸೊಪ್ಪು, ಇದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಯಾವತ್ತೂ ನಿಮ್ಮ ಮನೆಯಲ್ಲಿ ಇರೋದೇನೆ. ಅದಕ್ಕೆ ಹೀರೆಕಾಯಿ ತಂದರೆ ಇದೆಲ್ಲ ಮಾಡ್ಕೋಬೋದು. ಬೆಳ್ಳುಳ್ಳಿ, ಹೆಸರುಬೇಳೆ, ಮೆಣಸಿನ ಪುಡಿ ಮತ್ತು ಟರ್ಮರಿಕ್ ಪೌಡರ್ ಅಂದರೆ ಅರಶಿನ ಮತ್ತು ಕೊತ್ತಂಬರಿ ಪುಡಿ. ಹಾಗೆ ನೋಡಿ, 1/4 ಕಪ್ ಅಂದರೆ 1/4 ಕಪ್ಪು ಹೆಸರುಬೇಳೆ ಒಂದು ಅರ್ಧ ಗಂಟೆ ತೊಳೆದು ನೆನೆಸಿಬಿಟ್ಟು ಅದ್ರ ನೀರೆಲ್ಲ ಬಿಸಾಡಿಬಿಟ್ಟು ಈಗ ಕುಕ್ಕರ್ಗೆ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಅದಕ್ಕೆ 1/4 ಟೀಸ್ಪೂನು ಅರಶಿನ ಪುಡಿ ಹಾಕ್ಕೊಳ್ಳಿ, ಮತ್ತು 1 ಟೀಸ್ಪೂನು ಎಣ್ಣೆ ಹಾಕಿ, ಯಾವುದೇ ಆಗುತ್ತೆ ಕುಕ್ಕಿಂಗ್ ನಾವು ಯಾವುದಕ್ಕೆ ಯಾವ್ದು ಯೂಸ್ ಮಾಡ್ತೀವೋ ಅದು, ಮತ್ತು ಎಷ್ಟು ಅದಕ್ಕೆ ಅಗತ್ಯ ಇದೆಯೋ ಅಷ್ಟು ನೀರು ಹಾಕ್ಕೊಳ್ಳಿ. ಅರೌಂಡು 1 ಕಪ್ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ 1/4 ಕಪ್ಗೆ. ಮುಚ್ಚಳ ಮುಚ್ಚಿಬಿಟ್ಟು ಅದನ್ನು ಮೆದು ಸಾಫ್ಟ್ ಆಗೋ ತನಕ ಕುಕ್ ಮಾಡಿ. ಇವಾಗ ಒಂದು ಪ್ಯಾನಲ್ಲಿ 3-4 ಟೀಸ್ಪೂನು ಕುಕ್ಕಿಂಗ್ ಆಯಿಲ್ ಇಟ್ಬಿಟ್ಟು ಮೀಡಿಯಮ್ ಫ್ಲೇಮ್ ಅಲ್ಲಿ ಅದನ್ನ, ಅದು ಕಾಯತ್ಲು ಅದಕ್ಕೆ 1 ಟೀಸ್ಪೂನು ಸಾಸಿವೆ ಕಾಳು ಹಾಕ್ಕೊಳ್ಳಿ. ಇದು ಒಂದು ಸಿಂಪಲ್ ಅಂದರೆ ವೆರಿ ಸಿಂಪಲ್ ರೆಸಿಪಿ, ಆದರೆ ತುಂಬ ಟೇಸ್ಟಿ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಇವಾಗ ಚಟಪಟ ಅಂತ ಇದೆ, ನೋಡ್ತಾ ಇದ್ದೀರಲ್ಲ. 1/4 ಟೀಸ್ಪೂನ್ ಜೀರಿಗೆ ಹಾಕಿ, ತುಂಬ ಚೆನ್ನಾಗಾಗುತ್ತೆ. ಇದು ಅನ್ನದ ಜೊತೆಗೂ ಆಗುತ್ತೆ, ಚಪಾತಿಗೆ ಇದು ಮಾಡೋಕ್ಕೂ ಆಗುತ್ತೆ, ಚಪಾತಿ ಜೊತೆ ಟಚ್ ಮಾಡಿ ತಿನ್ನೋಕ್ಕೂ ಆಗುತ್ತೆ, ಚಪಾತಿಗೆ ಸೈಡ್ ಡಿಶ್ ಆಗೂ ಆಗುತ್ತೆ. ಈಗ ಕಡಲೆಕಾಯಿ ಬೀಜ ಹಾಕ್ಕೊಳ್ಳಿ 1 ಟೇಬಲ್ಸ್ಪೂನು, ಎಲ್ಲನೂ ಒಟ್ಟಿಗೆ ಚೆನ್ನಾಗಿ ಅದರಲ್ಲಿ ಕಡಲೆಕಾಯಿ ಬೀಜನೂ ಹುರಿದು ಬರಬೇಕು, ಅದೆರಡೂ ಚಟಪಟ ಅಂತ ಇದೆ ಅಲ್ಲ, ಹಾಗೆ ಹುರಿದು ಬರೋ ಹಾಗೆ ಫ್ರೈ ಮಾಡಿ. ಈಗ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಮಾತ್ರ ಮೀಡಿಯಮ್ ಅಲ್ಲ, ಲೋ ಫ್ಲೇಮಲ್ಲಿ ಹಾಕಿ. ಈಗ 1 ಟೀಸ್ಪೂನ್ ಉದ್ದಿನ ಬೇಳೆ ಹಾಕಿ ಅದಕ್ಕೆ. ಇವಾಗ ಅರ್ಧಂಬರ್ಧ ಹುರಿದು ಬಂದಿದೆ ಕಡಲೆಕಾಯಿ ಬೀಜ, ಇನ್ನು ಇದು ಉದ್ದಿನ ಬೇಳೆ ಹುರಿಬೇಕಾದ್ರೆ ಬೇರೆ ಎಲ್ಲ ಸಾಮಾನು ಹುರಿಬೇಕಾದ್ರೆ ಹುರಿದು ಬರುತ್ತೆ. ಹಾಗೆ ಕೆಲವು ಬ್ಯಾಡಗಿ ಮೆಣಸಿನಕಾಯಿ ಪೀಸಸ್ ಹಾಕ್ಕೊಳ್ಳಿ, ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳಿ. ಈಗ ಎಲ್ಲ ಒಟ್ಟಿಗೆ ಒಂದ್ಸತಿ ಚೆನ್ನಾಗಿ 1 ನಿಮಿಷ ತನಕ ಕೈ ಆಡಿಸ್ಕೊಳ್ಳಿ ಲೋ ಫ್ಲೇಮಲ್ಲಿ. ಆಗ ಎಲ್ಲನೂ ಚೆನ್ನಾಗಿ ಹುರಿದು ಬರುತ್ತಲ್ವಾ. ಈಗ ನೋಡಿ, ಎಲ್ಲ ಚೆನ್ನಾಗಿ ಹುರಿದು ಬಂದುಬಿಡ್ತು ನೋಡಿದ್ರಲ್ಲ. ಈಗ ಕಡಲೆಕಾಯಿ ಕೂಡ ಚೆನ್ನಾಗಿ ಹುರಿದು ಬಂತು. ಈಗ ಅದಕ್ಕೆ ನಾನು ಗ್ರೇಟ್ ಮಾಡಿ ಇಟ್ಟಿದ್ದೀನಿ ಬೆಳ್ಳುಳ್ಳಿ, ಅದು ಹಾಕ್ಕೊಳ್ಳಿ 1/2 ಟೀಸ್ಪೂನು. ಚೆನ್ನಾಗಿ ತಾಗಲಿ ಅಂತ ಸಣ್ಣಗೆ ಗ್ರೇಟ್ ಮಾಡಿಟ್ಬಿಟ್ಟಿದ್ದೀನಿ. ಈಗ ಎಷ್ಟು ಪರಿಮಳಕ್ತಾ ಆಯಿತು, ಯಾಕಂದರೆ ಎಲ್ಲ ಚೆನ್ನಾಗಿ ಹುರಿದು ಬಂದುಬಿಡ್ತಲ್ವ. ಈಗ ಅದಕ್ಕೆ 1/2 ಕಪ್ಪು ಸಣ್ಣ ಕಟ್ ಮಾಡೋವಂಥ ನೀರುಳ್ಳಿ ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಒಂದ್ಸತಿ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ನೀರುಳ್ಳಿ ಸಾಫ್ಟ್ ಮೆದು ಆದರೆ ಸಾಕು, ತುಂಬ ಫ್ರೈ ಆಗಿ ಬರಬೇಕಂತಿಲ್ಲ, ಸ್ವಲ್ಪ ಮೆದು ಆದರೆ ಸಾಕು. ನೋಡಿ, ಇವಾಗ ನಿಮಗೆ ಕಾಣ್ತಾ ಇದೆ ಅಲ್ವಾ, ಈಗ ನೋಡಿ ಆಯಿತು. ನೋಡಿ, ನೀರುಳ್ಳಿ ತುಂಬ ಕಲರ್ ಚೇಂಜ್ ಆಗಿ ಬ್ರೌನ್ ಎಲ್ಲ ಆಗಬೇಕಂತೀರ, ಜಸ್ಟ್ ಸಾಫ್ಟ್ ಆದರೆ ಸಾಕು. ಇವಾಗ ನೋಡಿ ಪರ್ಫೆಕ್ಟಾಗಿ ಸ್ಮೂತ್ ಆಯಿತು. ಈಗ ಅದಕ್ಕೆ ಕಟ್ ಮಾಡಿರೋಂಥ ಟೊಮೆಟೊ ಹಾಕಿ 1/3 ಕಪ್. ಒಂದೇ ಒಂದು ಟೊಮೆಟೊ ಕಟ್ ಮಾಡಿ ಹಾಕಿದ್ದೀನಿ, ಹುಳಿ ಟೊಮೆಟೊ ಅಲ್ಲ, ಇದು ಪಲ್ಪಿ ಬೇಬಿ ಟೊಮೆಟೊ. ಇವಾಗ ಕಂಬೈನ್ ಆಗೋ ತನಕ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಆಯ್ತಲ್ಲ, ಈಗ ಕವರ್ ಆ್ಯಂಡ್ ಕುಕ್ ಮಾಡಿ 2 ನಿಮಿಷ ತನಕ, ಸೊ ದಟ್ ಟೊಮೆಟೊ ಚೆನ್ನಾಗಿ ಮಶಿಯಾಗಿ ಬರಲಿ. ಆಯ್ತು, ಈಗ ನೋಡಿ ತುಂಬ ಹಣ್ಣಾಗಿದ್ದರೆ ಟೊಮೆಟೊ ಮಶಿ ಆಗಿಬಿಡುತ್ತೆ, ಇಲ್ಲದಿದ್ದರೆ ಸಾಫ್ಟಾಗಿ ಬಂದುಬಿಡುತ್ತೆ. ನೋಡಿ, ಟೊಮೆಟೊ ಇವಾಗ ಚೆನ್ನಾಗಿ ಮಶಿ ಆಯಿತು, ಕಾಣ್ತಾ ಇದೆ ಅಲ್ವಾ. ಈಗ ಒಂದು ಸ್ಟೀರ್ ಕೊಟ್ಟರಲ್ಲ ಅದಕ್ಕೆ, ಈಕೆ ಈಗ ಅದಕ್ಕೆ ಬೇರೆ ಎಲ್ಲ ಒಣ ಪೌಡರ್ಸ್ ಎಲ್ಲ ಹಾಕ್ಕೊಳ್ಳೋಣ. 1/2 ಟೀಸ್ಪೂನು ಅರಶಿನ ಪುಡಿ, 1 ಟೀಸ್ಪೂನು ಅಚ್ಚಖಾರದ ಪುಡಿ, ಮತ್ತು 1 ಟೀಸ್ಪೂನು ಧನಿಯಾ ಪುಡಿ,
ಇದು ಇಷ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಒಂದು ಸತಿ ಕೈ ಆಡಿಸ್ಕೊಳ್ಳಿ. ಅದು ಪೂರ್ತಿ ಎಲ್ಲ ಅದ್ರ ಜೊತೆನೂ ಸೇರಿಕೊಂಡು ಎಲ್ಲ ಪರಿಮಳಯುಕ್ತ ಗಮ್ಮಂತ ಪರಿಮಳ ಬಂದು ಪರಿಮಳಯುಕ್ತ ಆಗಲಿ. ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, 2 ಕಪ್ ಇದೆ, ಎಳೆ ತಗೊಳ್ಳಿ ಮಾತ್ರ. ಎಳೆ ತಗೊಂಡ್ರೆ ಮಾತ್ರ ಚೆನ್ನಾಗಾಗೋದು. ಹೀರೆಕಾಯಿ ಚೆನ್ನಾಗಿ ಸಣ್ಣಕ್ಕೆ ಕಟ್ ಮಾಡಿಟ್ಟಿದ್ದೇನೋ ಅದನ್ನು ಅದಕ್ಕೆ ಹಾಕ್ಕೊಂಡು ಒಂದು ಮಿಕ್ಸ್ ಕೊಡಿ. ಈಗ ಅದಕ್ಕೆಲ್ಲ ತಾಗಲಿ, ನೀರುಳ್ಳಿ ಅದು ಇದು ಎಲ್ಲ ಹಾಕಿದ್ದೀವಲ್ಲ, ಚೆನ್ನಾಗಿ ತಾಗಲಿ. ಅದಕ್ಕೆ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಯ್ತಲ್ಲ, ಕಾಣತ್ತಲ್ಲ. ಈಗ ಅದಕ್ಕೆ ಒಂದು ಕಪ್ಪಷ್ಟು ನೀರು ಹಾಕ್ಕೊಳ್ಳಿ. ಅದನ್ನು ಬೇಯಲಿಕ್ಕೆ ಬಿಡಬೇಕಲ್ಲ ನಾವು. ಒಂದು ಕಪ್ಪಷ್ಟು ನೀರು ಹಾಕ್ಕೊಳ್ಳಿ, ಇನ್ನೊಂದು ಸತಿ ಅದರಲ್ಲೇ ಕೈ ಆಡಿಸ್ಕೊಳ್ಳಿ ಚೆನ್ನಾಗಿ. ಮತ್ತು ಈಗ ಕವರ್ ಆ್ಯಂಡ್ ಕುಕ್ ಮಾಡಿ ಲೋ ಫ್ಲೇಮಲ್ಲಿ ಸಾಧಾರಣ ಒಂದು 5 ನಿಮಿಷದ ತನಕ ನೋಡಿ ಇವಾಗ ಏನಾಯಿತು ಅಂತ ಅಂದ್ಬಿಟ್ಟು ಕುಕ್ ಆಗಿದೆ ಅಂತ. ಬೇಗ ಕುಕ್ ಆಗುತ್ತೆ ಯಾಕಂದರೆ ಅದರದ್ದು ಹೊರಗಿಂದು ಸಿಪ್ಪೆ ಎಲ್ಲ ತೆಗೆದಿರ್ತೀವಲ್ಲ, ಮತ್ತು ಇದು ಎಳೆ ಇದು. ಅದರಿಂದ ಇವಾಗ ಒಂದು ಮಿಕ್ಸ್ ಕೊಡಿ. ಎಷ್ಟು ಚೆನ್ನಾಗಾಯ್ತು ನೋಡಿ, ಬೆಂದು ಬಂದುಬಿಡ್ತು, ಕಲರ್ ಎಲ್ಲ ಚೇಂಜ್ ಆಗಿದೆ ನೋಡಿ, ಬೆಂದು ಬಂದುಬಿಡ್ತು. ನೋಡಿದ್ವಿ ನೋಡಿ, ಚೆಕ್ ಮಾಡಿದ್ದು. ಈಗ ಅದಕ್ಕೆ ನಾವು ಬೇಯಿಸಿಟ್ಕೊಂಡಿದ್ದೀವಲ್ಲ ಹೆಸರುಬೇಳೆ, ಅದನ್ನ ಹಾಕ್ಕೊಳ್ಳಿ. ಹೀಗೆ ದಪ್ಪಗೆ ಬೇಯಿಸಿಡಬೇಕು. ತುಂಬ ನೀರು ಹಾಕಿ ಬೇಯಿಸಿದರೆ ನೀರು ಆಗಿಬಿಡುತ್ತೆ. ಈ ಡಿಶ್ ಹೇಗೆ ಅಂದರೆ ತುಂಬ ನೀರು ಆಗ್ಬೋದು. ಸಾಧಾರಣವಾಗಿ ಡ್ರೈ ಅಲ್ಲ, ಆದರೆ ಸೆಮಿ ಸಾಲಿಡಾಗಿ ಆಗಬೇಕು ನೋಡಿ. ಇವಾಗ ಆಯಿತು, ಚೆನ್ನಾಗಿ ಮಿಕ್ಸ್ ಕೊಡಿ. ಒಂದು ಎಷ್ಟು ಚೆನ್ನಾಗಾಯ್ತು ನೋಡ್ರಿ. ಈಗ ಒಂದು ಸ್ವಲ್ಪ ಮೈಲ್ಡಾಗಿ ಮ್ಯಾಶ್ ಮಾಡ್ಕೊಳ್ಳಿ ಮ್ಯಾಷರಿಂದ, ಯಾಕಂದರೆ ಅದು ಕಂಬೈನ್ ಆಗಿ ಬಂದುಬಿಡಲಿ ಅಂತ. ಬೇಳೆ ಮತ್ತು ಈ ವೆಜಿಟೇಬಲು ತುಂಬ ಅಲ್ಲ, ಒಂದು 4 ಸತಿ ಹೀಗೆ ಮ್ಯಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂದರೆ ಬೇಳೆ ಬೇಯಿಸಿದ ಕುಕ್ಕರಲ್ಲಿ ಸ್ವಲ್ಪ ಬೇಳೆ ತಾಗಿದ್ದೆಲ್ಲ ಇರುತ್ತಲ್ಲ, ಒಂದು 1/2 ಕಪ್ ನೀರು ಹಾಕಿದರೆ ಸಾಕಾಗುತ್ತೆ. ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂದು ಮಿಕ್ಸ್ ಕೊಡಿ ಈಗ ಅದಕ್ಕೆ. ಮತ್ತು ಈಗ ಕವರ್ ಆ್ಯಂಡ್ ಕುಕ್ ಮಾಡಿ ಲೋ ಫ್ಲೇಮಲ್ಲಿ 2 ನಿಮಿಷ. ಈಗ ನೋಡಿ ಬಾಯ್ಲ್ ಆಗ್ತಾ ಇದೆ, ಫ್ಲೇವರ್ಸ್ ಎಲ್ಲ ಅಬ್ಸಾರ್ಬ್ ಆಗಿದೆ, ಡಿಶ್ ಬಾಯ್ಲ್ ಆಗ್ತಾ ಇದೆ. ಇನ್ನೊಂದು ಸತಿ ಮಿಕ್ಸ್ ಕೊಡಿ. ಆಯ್ತಲ್ಲ, ಈಗ ಒಂದು 2 ಚಿಟಿಕಿ ಗರಂ ಮಸಾಲ ಪೌಡ್ರ್ ಆಪ್ಷನಲ್ ಇದು, ಬೇಕಾದರೆ ಹಾಕ್ಕೋಬೋದು. ನಾನು ಒಂಥರ ಚೆನ್ನಾಗಿ ಒಂಥರ ಪರಿಮಳಯುಕ್ತ ಆಗಲಿ ಅಂತಂದ್ಬಿಟ್ಟು ಹಾಕಿದ್ದೀನಿ. ಇದು ಆಪ್ಷನಲ್ಲು, ಬೇಕಾದರೆ ಹಾಕಿ, ಇಲ್ದಿದ್ರೆ ಬೇಡ. ತುಂಬ ಚೆನ್ನಾಗಾಗತ್ತೆ ಮಾತ್ರ ಡಿಶ್ಶು. ಮೈಲ್ಡಾಗಿ ವೆಜಿಟೇಬಲ್ಗೆ ಹಾಕಿರೋ ಮಸಾಲೆ ಎಲ್ಲ ಸೇರಿ ತುಂಬ ಚೆನ್ನಾಗಾಗುತ್ತೆ. ಚಪಾತಿ ಜೊತೆನೂ ಎಂಜಾಯ್ ಮಾಡ್ಬೋದು, ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ತೋರಿಸ್ತಾ ಇದ್ದೀನಿ, ಅದರಿಂದ ಗಾರ್ನಿಷ್ ಮಾಡ್ಕೊಳ್ಳಿ. ರೆಡಿ ಆಯಿತು ಈಗ ಹೀರೆಕಾಯಿ ಮಸಾಲ. ಈಗ ನೋಡಿ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತಾ ಇದ್ದೀನಿ ನೋಡಿ, ಈಗ ಕಾಣ್ತಾ ಇದೆ ಅಲ್ವಾ. ಹಾಗೆ ನೆಕ್ಸ್ಟು ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡ್ಕೊಳ್ಳಿ. ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.